ಹೇಳ ತುಮಕೂರು ಹುಡುಗಿ. ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಎಲ್ಲಿದ್ಯಾ? ನಾನು ಇಲ್ಲೇ ಇದೀನಿ. ಮನೆ ಒಳಗಿದ್ದೀನಿ ಮಾಮ, ಬೇಗ ಬಾ. ಸರಿ ಬರ್ತೀನಿ. ಲಾವಣ್ಯ ಮಾಮ, ಎಲ್ಲಿದ್ಯಾ? ಮಾಮ ನಾನು ಇಲ್ಲಿದ್ದೀನಿ. ಇಲ್ಲೇನೆ ಮಾಡ್ತಿದ್ಯಾ? ಏನ್ ಮಾತಾಡ್ಬೇಕು? ಮಾಮ, ಲಾವಣ್ಯ ಏನಾಯ್ತು? ನಾನು ನಿನ್ನ ತುಂಬಾ ಇಷ್ಟಪಡ್ತಿದ್ದೀನಿ. ಹೇ, ಏನೇ ಮಾತಾಡ್ತಿದ್ಯಾ? ನಿನ್ಗೇನು ಹುಚ್ಚಿಗೆ ಚಿಡ್ತಿದ್ಯಾ? ಮಾಮ, ನಾನು ನಿನ್ನ ತುಂಬಾ ಇಷ್ಟಪಡ್ತಾ ನಾನ್ ಇದ್ದೀನಿ. ಹೇಳೋದ್ ಕೇಳು. ಮಾಮ, ನನ್ಗೆ ಮದ್ವೆ ಇಷ್ಟ ಇಲ್ಲ. ನಾನ್ ಮದ್ವೆ ಆದ್ರೆ ನಿನ್ನೆ ಮದ್ವೆ. ಲಾವಣ್ಯ, ನನ್ ಮಾತು ಕೇಳು, ಹಂಗೆಲ್ಲ ಮಾತಾಡ್ಬಾರ್ದು. ನನ್ ಕೈ ಬಿಡು. ಹೇ, ನನ್ ಮಾತು ಕೇಳು. ಹೇ, ಜೊತೆ ಬಾ ಬಾ. ಹೇ ಲಾವಣ್ಯ, ಏಯ್, ಏನೋ ಮಾಡ್ತಿದ್ಯಾ? ಅಯ್ಯೋ ನಿನ್ನ ಒಂದ್ ನಿಮಿಷ. ಏಯ್, ನಾನು ಹೇಳೋದ್ ಏನೋ, ಒಂದ್ ನಿಮಿಷ ಕೇಳು. ಏನಿಲ್ಲ. ಏಯ್, ಮಾವ. ನಡಿಯೋ, ನಡಿ. ಮಾವ, ನಾನು ಹೇಳೋದನ್ನ ಸ್ವಲ್ಪ ಬೇಗ ಬಾರೆ. ಏನಾಯ್ತ್ರಿ? ನೋಡೆ, ನಿಮ್ ಅಣ್ಣನ ಮಗ ಮಾಡಿರೋ ಹಲ್ಕ ಕೆಲ್ಸನ ಏನ್ ಮಾಡ್ದಾರಿ? ಸ್ವಂತ ಅತ್ತೆ ಮಗಳ ಹತ್ರನೇ ಬೀದಿ ನಾಯಿಗಿಂತ ಕಡೆಯಾಗಿ ನಡ್ಕೊಂಡಿದ್ದಾನಲ್ಲ, ಇವನ್ನ ಏನ್ ತಗೊಂಡು ಹೊಡಿಬೇಕು? ಯಾಕೆ ಕಿರಿಚಾಡ್ತಾ ಇದ್ದೀರಾ? ಸಮಾಧಾನವಾಗಿರಿ. ಏನ್ ನಡೀತು ಅಂತ ವಿಚಾರಿಸೋಣ. ಏನ್ರಿ ವಿಚಾರಿಸೋದು? ನನ್ನ ಕಣ್ಣು ಮುಂದೆನೆ ನನ್ನ ಮಗಳ ಸರಕ್ ಕೈ ಹಾಕಿದಾನೆ. ಈಗ ಮತ್ತೊಮ್ಮೆ ಅದನ್ನ ಎಲ್ಲಾರ ಮುಂದೆ ಹೇಳಿ ನನ್ನ ಮಗಳ ಮಾನ ಮರ್ಯಾದೆನ ಬೀದಿಯಲ್ಲಿ ಹರಾಜಾಕ್ಬೇಕು. ಹಿಂದೆ ಮುಂದೆ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ. ಹಿಂದೆ ಮುಂದೆ ವಿಚಾರಿಸದೆ ನಾನೇನು ಮಾತಾಡ್ತಿಲ್ಲ. ಇಂಥ ಪೋಖ್ರಿಗಳನ್ನೆಲ್ಲ ಇನ್ನೂ ಮನೇಲಿ ಇಟ್ಕೊಂಡಿದ್ದೀರಾ ಅಂತ ಗೊತ್ತಿದ್ರೆ ಈ ಮನೆ ಕಡೆ ತಲೆನೇ ಹಾಕ್ತಿರ್ಲಿಲ್ಲ. ಬಾಯ್ಗೆ ಬಂದಾಗ ಮಾತಾಡಬೇಡಿ. ಯಾರ್ರೀ ಬಾಯಿ ಬಂದಾಗೆಲ್ಲ ಮಾತಾಡ್ತಿರೋದು? ಅಪ್ಪ ಸತ್ತಾಗ್ಲೇ ಆಸ್ತಿನಲ್ಲಿ ಇವನಿಗೆ ಪಾಲ್ ಕೊಟ್ಟು ಮನೆಯಿಂದ ಹೊರಗೆ ದಬ್ಬೇಕಿತ್ತು. ಇವತ್ತಿಗೂ ಅತ್ಗೆನೆ ಈ ಮನೆ ಯಜಮಾಂತಿ, ನೆನ್ಪಿರ್ಲಿ. ಅತ್ತಿಗೆನೆ ಮನೆಗೆ ಯಜಮಾನಿ ಇರಬಹುದು, ಆದ್ರೆ ನೀವೆಲ್ಲ ಇಷ್ಟು ದಿನದಿಂದ ಕಾಯ್ತಾ ಇದ್ರಿ ನಮ್ಮನ್ನೆಲ್ಲ ಮನೆಗೆ ಕರ್ಸಿ ಈ ರೀತಿ ಅವಮಾನ ಮಾಡ್ಬೇಕು ಅಂತ. ಬನ್ನಿಮ್ಮ, ಬನ್ನಿ. ನಿಮ್ಮ ಮಗ ಎಂಥ ಘನಂದಾರಿ ಕೆಲಸ ಮಾಡಿದಾನೆ ಅಂತ ನೀವೇ ವಿಚಾರಿಸಿ. ಏನೋ ಮಾಡ್ದೆ ನೀನು? ಏನೋ ಮಾಡ್ದೆ ನೀನು? ಓಹೋ, ನೀವು ಹೊಡೆದ್ಬಿಟ್ರೆ ಅವ್ನು ಮಾಡಿರೋ ತಪ್ಪು ಸರಿ ಹೋಗುತ್ತಾ? ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಯಾಕೋ ಯಾಕೋ ಹೀಗ್ ಮಾಡ್ದೆ? ನಿನ್ನ ನನ್ನ ಸ್ವಂತ ಮಗನ್ ತರ ನೋಡ್ಕೊಂಡಲ್ಲೋ, ಸಂಬಂಧಿಕರು ಬೀಗರು ಮುಂದೆ ನಮ್ಮ ಮಾನ ಮರ್ಯಾದೆ ಹರಾಜಾಗ್ಬಿಟ್ಟಿಯಲ್ಲೋ. ಯಾಕೋ ಹೀಗ್ ಮಾಡ್ದೆ? ನೀವ್ಯಾಕಮ್ಮ ಕಣ್ಣೀರ್ ಹಾಕ್ತೀರಿ? ಇವಳು ನಮ್ಮ ಮನೆ ಮಗಳು. ಯಾವನೋ ಥರ್ಡ್ ಕ್ಲಾಸ್ ಇವಳ ಮೇಲೆ ಕೈ ಹಾಕ್ದ ಅಂತ ಮಾತ್ರಕ್ಕೆ ನಮ್ ಸೊಸೆ ನಾವು ಬಿಟ್ಕೊಡಕ್ಕಾಗತ್ತಾ? ಒಂದ್ ನಿಮಿಷ. ಈ ಮನೇಲಿ ಯಾರು ಥರ್ಡ್ ಕ್ಲಾಸ್ ಇಲ್ಲ. ಎಲ್ರ ಮುಂದೆ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟಿಯಲ್ಲೋ. ಹೋಗೋ ಹೊರಗೆ, ಹೋಗೋ ಹೊರಗೆ.